ಚಕ್ರವರ್ತಿ ಛಲದಂಕಮಲ್ಲ, ದುರ್ಯೋಧನ ಸಾರ್ವಭೌಮಕ್ಕೆ ಜಯ. ದುರ್ಯೋಧನ ಸಾರ್ವಭೌಮರಿಗೆ ಜಯವಾಗಲಿ. ದುರ್ಯೋಧನ ಸಾರ್ವಭೌಮರಿಗೆ ಜಯ. ನಿರುತಂ ಸಾಮಂತರಾಜರಿಂದೊಡೆಗೂಡಿ ಮೆರವಿ ಭೀಷ್ಮ ದ್ರೋಣಾದಿಗಳಂ ಪಟುಭಟರಂ ಅಲಂಕೃತನಾಗಿ ಮೆರವಿ ತಾರಾಮಂಡಲ ಪರಿವೇಷ್ಟಿತನಾಗಿ ತಾರಾಮಂಡಲ ಪರಿವೇಷ್ಟಿತನಾಗಿ ಮೆರವಿ ಈದು ತರಾಷ್ಟ್ರ ತನುಜಗೆ ಅದ್ಯಾರು ಸರಿಸಮರೇ ಸೋದರ ದುಶ್ಯಾಸನ ಬಲರೆ ಮೆರವಿ ಚಲದಿ ಬಲರೆ ಮೆರವಿ ಚಲದಿ ಇದರ ಎಳ್ಳು ಬಲರೆ ಬಲರೆ ಬಹು ಸಾಹಸದಿಂದ ಬಲರೆ ಮೆರವಿ ಚಲದಿ ಬಲರೆ ಮೆರವಿ ಚಲದಿ ಇದರ ಎಳ್ಳು ಬಲರೆ ಬಲರೆ ಬಹು ಸಾಹಸದಿಂದ ಬಲರೆ ಮೆರವಿ ಚಲದಿ ವೀರ ವೀರರು ಗಣಗುಂಡ ನೆನ್ನಿಸಿ ವೀರ ವೀರರು ಗಣಗುಂಡ ನೆನ್ನಿಸಿ ಸಾರಚರಿತ ಸಾಮ್ರಾಜ್ಯದ ಸಿರಿಯ ಸಾರಚರಿತ ಸಾಮ್ರಾಜ್ಯದ ಸಿರಿಯ ಇರುತ್ತವು ದರೆಯಳು ಅರುಷತಿ ಬಾಳ್ವೆ ಇರುತ್ತವು ಹೊರೆಯಳು ದರುಷತಿ ಬಾಳ್ವೆ ಬಲರೆ ಮೆರವಿ ಚಲದಿ ಇದರ ಎಳ್ಳು ಬಲರೆ ಬಲರೆ ಬಹು ಸಾಹಸದಿಂದ ಬಲರೆ ಮೆರವಿ ಚಲದಿ ಭೀಷ್ಮ ದ್ರೋಣ ಕುರುಪಿತ ಸಹಜ ಭೀಷ್ಮ ದ್ರೋಣ ಕುರುಪಿತ ಸಹಜ ಕಣ್ಣ ದುಶಾಸನ ಶಕುನಿ ಕಳಿವರ ಕಣ್ಣ ದುಶಾಸನ ಶಕುನಿ ಕಳಿವರ ಬೆಂಬಲ ಎನಗಿದೆ ದರೆಯಳು ಬಾಳ್ವೆ ಬೆಂಬಲ ಎನಗಿದೆ ದರೆಯಳು ಬಾಳ್ವೆ ಬಲರೆ ಮೆರವಿ ಚಲದಿ ಇದರ ಎಳ್ಳು ಬಲರೆ ಬಲರೆ ಬಹು ಸಾಹಸದಿಂದ ಬಲರೆ ಮೆರವಿ ಚಲದಿ ಸಾರಿ ಕುಚ ಬಲ್ಲ ಪರಕ್ರಮ ತೋರಿ ಸಾರಿ ಕುಚ ಬಲ್ಲ ಪರಕ್ರಮ ತೋರಿ ಧನ ಮುದವನವ ಬೀರಿ ಹಠ ಮಾಡಿ ಹರಿಗಳ ಶಿವಗಳ ದಳ್ಳಗಳ ಕಡಿವೆ ಹರಿಗಳ ಶಿರಗಳ ದಳ್ಳಗಳ ಕಡಿವೆ ಹರಿಗಳ ಶಿರಗಳ ದಳ್ಳಗಳ ಕಡಿವೆ ಹರಿಗಳ ಶಿರಗಳ ದಳ್ಳಗಳ ಕಡಿವೆ ಹರಿಗಳ ಶಿರಗಳ ದಳಗಳ ಕಡಿವೆ ಬಲರೆ ಮೆರವಿ ಚಲದಿ ಇದರ ಎಳ್ಳು ಬಲರೆ ಬಲರೆ ಬಹು ಸಾಹಸದಿಂದ ಬಲರೆ ಮೆರವಿ ಚಲದಿ ಬಲರೆ ಮೆರವಿ ಚಲದಿ ಬಲರೆ ಮೆರವಿ ಚಲದಿ. ಪರಮ ಪೂಜ್ಯರಾದ ಆಚಾರ್ಯರೇ, ಒಂದು ವಿಚಿತ್ರವಾದ ವರ್ತಮಾನವನ್ನು ಕೇಳಿದಿರಾ? ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಸೈನ್ಯ ಸಹಾಯವಿಲ್ಲದೆ ಕೃಷ್ಣನ ಬೆಂಬಲವೂ ಇಲ್ಲದೆ ಅಲಿಯುತ್ತಿರುವ ಅವರ ದುಷ್ಟ ಆಸವನ್ನು ನೋಡಿದಿರಾ?
ಅರಣ್ಯದಲ್ಲಿ ಅನಾರಿಗರಂತೆ ವಾಸ ಮಾಡಿಕೊಂಡಿದ್ದವರು ಹಟ್ಟಾಸ ಎಷ್ಟರ ಮಟ್ಟಿಗೆ ಹೆಚ್ಚಿರಬಹುದೆಂದು ನೋಡಿದ್ದೀರಾ? ದುರ್ಯೋಧನ, ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾಗಿರುವ ಅರ್ಧ ರಾಜ್ಯವನ್ನು ಕೊಡದೆ ಹೋದರೆ ಯುದ್ಧವು ಸ್ಥಿರವಲ್ಲವೇ? ತಾತ, ಏನು ಹೇಳಿದಿರಿ? ನನ್ನ ಬಳಿ ಹಂಗೊಂದು ಹಾಕ್ಸ್ಕೊಂಡು ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದವರು ಮದಿಸಿದ ಆನೆ ಕಾಲಿ ಸಿಕ್ಕಿದ ಬಾಳೆ ಹಂಟಿನಂತೆ ನುಜ್ಜು ಗುಜ್ಜಾಗಿ ಹೋಗುವರು. ಸೋದರ ದುಶ್ಯಾಸನ, ಪಾಂಡವರ ಯುದ್ಧ ಕಾರ್ಯವನ್ನು ಪ್ರಾರಂಭಿಸಲು ನಮ್ಮಲ್ಲಿ ಕರ್ಮಾಟಕ ದೇಶರು. ಅಗ್ರಜ, ಏನು ಹೇಳುತ್ತಿರುವೆ ಅಗ್ರಜ? ನಮ್ಮ ಅಂಗರಾಜದ ಕಣ್ಣನಿಲ್ಲವೇ? ಮಿತ್ರ, ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಲ್ಲಿ ಅವರ ಕಣ್ಣೆದುರಿಗೆ ಬೆಳೆದ ನಮಗೇಕೆ ಆ ವಿಚಾರ? ಮಹಾಪ್ರಭುಗಳಿಗೆ ಜಯವಾಗಲಿ. ಪುರುಷೋತ್ತಮರು ಬರುತ್ತಿರುವರು. ಯಾರು? ಪುರುಷೋತ್ತಮನು ಬರಲಿ. ರಾಜಾದಿರಾಜ ಪುರುಷ ಶ್ರೇಷ್ಠನಾದ ನಾನಿರುವಲ್ಲಿ ಆ ಗೋಪಾಲಕನು ಪುರುಷೋತ್ತಮನು. ಅವನು ನೇರವಾಗಿ ನನ್ನರ ಮನೆಗೆ ಬಾರದೆ ಒಬ್ಬ ದಾಸಿಪುತ್ರನ ಮನೆಗೆ ಹೋದನಂತೆ. ದುರ್ಯೋಧನ, ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡು ಎಂಬಂತೆ ಕೇಳಲು ಶ್ರೀಕೃಷ್ಣ ಪರಮಾತ್ಮನು ರಾಯಭಾರಿಯಾಗಿ ಬರುತ್ತಿರನಲ್ಲದೆ ನಿನ್ನಲ್ಲಿ ಯಾಚನೆಗಾಗಿ ಬರುತ್ತಿಲ್ಲ. ಯಾರು ಮಾತನಾಡುತ್ತಿರುವರು? ಓ ಇದ್ರ ಏನು ಹೇಳಿದೆ? ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಬೇಕು. ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕು. ಸಾಕು, ಸುಮ್ಮನೆ ಕುಳಿತುಕೋ. ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯವೂ ಅಧೀನವೋ ಅಥವಾ ನ್ಯಾಯಕ್ಕೆ ಸರ್ವರೂ ಅಧೀನರು? ರೋಗಿಗೆ ಅಪಥ್ಯವೂ ರುಚಿಸುವಂತೆ ಪಥ್ಯವೂ ಎಂದಿಗೂ ರುಚಿಸುವುದಿಲ್ಲ. ನಿನ್ನ ಮರಣ ಕಾಲವು ಸನ್ನಿಹಿತವಾಗಿರುವುದರಿಂದ ನಿನ್ನ ಬುದ್ಧಿಶಕ್ತಿಯು ಈ ರೀತಿ ಸ್ವಲ್ಪವಾಗಿರ್ಬೋದು. ಸಕಲ ವೀರರಿಂದ ಪರಿವರ್ತನಾದ ಈ ದುರ್ಯೋಧನನಿಗೆ ಒಬ್ಬ ನೀತಿ ವಚನವು ಅನಾವಶ್ಯಕ. ಸೋದರ ದುಶ್ಯಾಸನ, ಈ ವಿದುರನು ಹಿರಿಯನು ಪೂಜ್ಯನು ಎಂದು ಸಾಮೆಯಿಂದ ಸುಂಬಿಸಿದ ಮಾತ್ರಕ್ಕೆ ರಾಜಸ್ಥಾನವೆಂಬ ಗೌರವನೆರೆದೆ ಮಾತನಾಡುತ್ತಿರುವ ಈತನನ್ನು ಸಭೆಯಿಂದ ಆಚೆಗೆ ದೂಟಿ ಬಿಡು. ಅಗ್ರಜ, ಎಲ್ಲ ವಿದುರ ಎಂತ ಕಾರ್ಯವನ್ನು ಮಾಡಿದೆ? ನಮ್ಮಣ್ಣನಾಗಲ ಸರ್ವಗೆ ಕೂಡಲೇ ಸಭೆಯಿಂದ ಮಾಡು. ಎಲ್ಲವಾದರೆ ಅನರ್ಥವಾದಿತ್ತು. ಎಚ್ಚರ! ದುರ್ಯೋಧನ, ನನ್ನನ್ನೇ ಸಭೆಯಿಂದ ಹೊರದುಡುವುದು ಸಾಮರ್ಥ್ಯ ಉಂಟಾಯಿತೆ? ಛೀ, ಅವಿವೇಕಿ! ನೀನು ಎಷ್ಟೇ ಆಜ್ಞನಾದರೂ ನನಗೆ ತಿಳಿದಿರುವ ನ್ಯಾಯ ನೀತಿಯನ್ನು ಹೇಳಿಯೇ ತೀರಬೇಕು. ಪಾಪಿ, ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮನನ್ನು ಜರಿದಾಡ್ತನು ನಿನ್ನ ನಾಲಿಗೆ ಸೇದಿ ಹೋಗಬಾರದೆ? ಕೇಳು, ಅಂದು ದ್ರೌಪದಿಯ ವಸ್ತ್ರಾಭರಣ ಕಾಲದಲ್ಲಿ ಭೀಮಸೇನನು ಮಾಡಿದ ಪ್ರತಿಜ್ಞೆಯಂತೆ ನಿನ್ನ ತೊಡೆಯನ್ನು ಪ್ರೇರಿಸಿ ಕೊಲ್ಲುವಾಗ ಅದನ್ನು ತಡೆಯಲು ಇಟ್ಟಿದ್ದ ಈ ಧನಸ್ಸನ್ನು ಈಗಲೇ ಮುರಿದು ಬಿಡುವನು. ಎಲ್ಲ ವಿದುರ ಎಂತ ಕಾರ್ಯವನ್ನು ಮಾಡಿದೆ? ಅವರಿಗೆ ಕೊಡಬೇಕು. ಮುರಿದಯ ಪರಿನೀಚನೆ, ಮುರಿದಯ ಪರಿನೀಚನೆ, ಸರಿ ಸಮಾನ ಸಾಧವಿಲ್ಲ. ಮುರಿದಯ ಪರಿನೀಚನೆ, ವೀರಭಟ್ಟರೆದುರು ದಯ ಭಯವಿಲ್ಲದೆ ವೀರಭಟ್ಟರೆದುರು ದಯ ಭಯವಿಲ್ಲದೆ ಈ ಪರಿಕೃತ್ಯ ದೈದಯ ದುರುಳ ಹರೇ ದುಶ್ಯಾಸನ, ಈ ಪರಿಕೃತ್ಯ ದೈದಯ ದುರುಳ ಮುರಿದಯ ಪರಿನೀಚನೆ, ಸರಿ ಸಮಾನ ಸಾಧವೆ ಮುರಿದಯ ಪರಿನೀಚನೆ, ಮುರಿದಯ ಪರಿನೀಚನೆ, ಮುರಿದಯ ಪರಿನೀಚನೆ. ಎಲ್ಲ ವಿಧರ ಎಂತ ಕಾರ್ಯವನ್ನು ಮಾಡಿದೆ? ಪ್ರಮಾದವಾಯಿತು. ದುರ್ಯೋಧನ, ಪೂಜ್ಯನಾದ ವಿದುರರನ್ನು ಅಪಹಾಸ್ಯಕ್ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡಿಯಲ್ಲ. ಈತನು ನಿನಗೆ ಬೆಂಗಾವಲಾಗಿ ನಿಂತಿದ್ದರೆ ಈ ಜಗತ್ತಿನಲ್ಲಿ ನಿನ್ನನ್ನು ಜಯಿಸತಕ್ಕ ವೀರರು ಮತ್ತಾರಿದ್ದರು? ಕಾರಣ ಈತನ ಗೊಡ್ಡು ಬೆದರಿಕೆಗೆ ಎದುರುವೆ ಅಲ್ಲ. ದುರದೋಳ್ ಪಾತನ ಶಿರವಂತರಿದು ಧರಣಿ ಗುರುಳು ಪೆಯನುತ ಶಪಥವನಾಂತು ಮಹೇಶ್ವರನ ಹುವನಂ
ಮೆಚ್ಚಿಸಿ ಹರಮಹೇಶ್ವರನ ಕುವರನಂ ಮೆಚ್ಚಿಸಿ ಒಳಚಾಂಬವನಾಂತ ನಿನಗೆ ಸಮನಾರಿರರೈ ಕರ್ಣ ಕರ್ಣ ಮಿತ್ರ, ಈ ಬಿದುರನ್ನು ಬಿಲ್ಲನ್ನು ಹಿಡಿದು ಎಂದಾದರೂ ಯುದ್ಧ ಮಾಡಿರುವನೆ ಈತನ ಬಿಲ್ಲಿಂದ ಆಗತಕ್ಕದೇನಿದೆ. ಈಗ ಎಲ್ಲರೂ ಕೇಳಿರಿ, ದೂತನಾಗಿ ಬರುತ್ತಿರುವ ಕೃಷ್ಣನಿಗೆ ಸಭೆಯಲ್ಲಿ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದ್ದೇ ಆದರೆ ಅಂತವರು ಕೂಡಲೇ ಸಭೆಯನ್ನು ಬಿಟ್ಟು ಹೊರಡಬೇಕಾದದ್ದು ಎಚ್ಚರ. ಸೋದರ ದುಶ್ಯಾಸನ, ಎಲ್ಲಿ ನಮ್ಮ ಸೈನ್ಯಾಧಿಕಾರಿಗಳ ಪಟ್ಟಿ ಸಿದ್ಧಪಡಿಸಿಕೊಂಡು ಹೇಳಿದ್ದನಲ್ಲ, ಸಿದ್ಧರುವುದೇ? ಸಿದ್ಧವಾಗಿರುವುದು ಅಗ್ರಜ. ಎಲ್ಲಿ ಅದನ್ನು ಕೊಡು. ಕೃಷ್ಣನು ಬಂದಾಗ ನಾನು ಅದನ್ನೇ ನೋಡ್ತಾ ಹೋದ್ರು. ಎಲ್ಲರೂ ನಮ್ಮ ಅಣ್ಣನ ಆಜ್ಞಾನುಸಾರವಾಗಿ ಸುಮ್ಮನೆ ಇರಬೇಕು, ಇಲ್ಲವಾದರೆ ಅನರ್ಥವಾದೀತು. ಎಚ್ಚರ. ಓಹೋ, ಈ ದುರ್ಯೋಧನನು ಏನು ಅಹಂಕಾರದಿಂದ ಕುಳಿತಿರುವನು. ಭೀಷ್ಮ ದ್ರೋಣಾದಿಗಳೇ ಎದ್ದು ನಿಂತು ನಮಸ್ಕರಿಸುತ್ತಿರುವಾಗ ಈತನು ಕಣ್ಣೆತ್ತಿಯೂ ಸಹ ನೋಡದೆ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗೇ ಬಂದು ನಮಸ್ಕರಿಸುವಂತೆ ಮಾಡುವೆನು. ಯೋಗ ಮಾಯೆ ಜಾಗೃತನಾಗು. ಚಕ್ರವರ್ತಿ ಸಾರ್ವಭೌಮರು ಹಿಡಿದು ಬಂದರೋ ಇಲ್ಲ ನಡೆದು ಬಂದರೋ? ಶಕುನಿ, ಚಕ್ರವರ್ತಿಯಾದ ನೀನು ನನಗೆ ನಮಸ್ಕರಿಸಬಹುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದೇನಲ್ಲ. ಕೃಷ್ಣ, ನೀನು ಬಂದಿರುವುದು ದೂತನಾಗಿ. ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇರುವವೋ ಇಲ್ಲವೋ ಎಂದು ಪರೀಕ್ಷಿಸಿದ ಮಾತ್ರಕ್ಕೆ ನಿನ್ನ ಕಾಲಿಗೆ ನಮಸ್ಕರಿಸಿನೆಂದು ಹೆಮ್ಮೆಗೊಳ್ಳಬೇಡ. ಬಂದದ್ದಾಗಿತ್ತು, ಈ ಪೀಠದಲ್ಲಿ ಕುಳಿತುಕೋ. ಕೃಷ್ಣ, ನಿನಗೆ ನರ್ತನವೆಂದರೆ ಇಷ್ಟವೇ ತಾನೇ? ನಿನಗಿಂತಲೂ ಹೆಚ್ಚಿಗೆ ಇದೆ. ಇದ್ದರೆ ಏನು, ಇದ್ದೇ ಇದೆ. ಯಾರಲ್ಲಿ? ನಮ್ಮ ಅರಮನೆ ರಾಜ ನರ್ತರಿಕೆಯನ್ನು ಬರಮಾಡಿ. ಕರುಣಾಳು ಕುರುಭೂಪ ರಾಜೇಶ್ವರ, ಕರುಣಾಳು ಕುರುಭೂಪ ರಾಜೇಶ್ವರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕರುಣಾಳು ಕುರುಭೂಪ ರಾಜೇಶ್ವರ. रूप भयंकर रूप मनोहर जब विजय बल्ला कर्णन परमोक्त रे वो भयंकर रूप मनोहर जब विजय बल्ला कर्णन परमोक्त
ಭಯಂಕರ ರೂಪ ಮನ ಹರ ಜಪ ವಿಜಯ ಬಲ್ಲ ಕರ್ಣನ ಪರಮಾಪ್ತ ಸೋದರ ಮಾವನ ಹಿತದಿ ಚತುರ ಕೌರವೇಶ್ವರ ಸೋದರ ಮಾವನಾಗಿದನಿ ಚತುರಗದಾರಿ ದೇವಿಗೆ ಪ್ರೀತಿಯ ಕುಬೇರ ಗಾಂಧಾರಿ ದೇವಿಯ ಪ್ರೀತಿಯ ಕುಬೇರ ಎಲ್ಲವ ಬಲ್ಲವ ಈ ಜಗಮಲ್ಲ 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 ಎಲ್ಲವ ಬಲ್ಲವ ಎಲ್ಲವ ಬಲ್ಲ ಎಲ್ಲವ ಬಲ್ಲವ ಎಲ್ಲವ ಬಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಕರುಣಾಳು ಕುರುಕು ರಾಜೇಶ್ವರ ಕಲಿಗಿಡದ ಗುರುವಂಶ ಕುಲದಿಲ್ಲ ಮಕುಟೇಶ್ವರಾಧಿ ಕರುಣಾಳು ಕುರುಭೂಪ ರಾಜೇಶ್ವರ
ನೀಲವರ್ಣದ ಈ ಚೆಲುವ ಕೃಷ್ಣ ಕೊಳಲನದದೆ ನೀಲವರ್ಣದ ಈ ಚೆಲುವ ಕೃಷ್ಣ ಕೊಳಲನಾದದೆ ಕೊಳಲನಾದದೆ ಜಗದ ಜನರ ಮೊರಳುಗಳಿವ ಕೊಳಲನಾದದೆ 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 ಜಗದ ಜನರ ಮರುಳುಗಳಿವ ನಿನ್ನ ಕೊಳಲನಾದದೆ ಕೊಳಲನಾದದೆ ಜಗದ ಜನರ ಮೊರಳುಗಳಿಪ ಹರಿ ಶ್ರೀ ಹರಿ ಇದ ನಿನಗೆ ನಿಲ್ಲಿಸಿ ಕೃಷ್ಣ ನರ್ತಕರೇ ಇನ್ನೊಮ್ಮೆ ಹೇಳಿ ಸರಿಸಾಟಿ ಯಾರಿಗರು ಕುರು ಸಾರ್ವಭೌಮನಿಗೆ ಸರಿಸಾಟಿ ಯಾರಿಗರು ಕುರು ಸಾರ್ವಭೌಮನಿಗೆ ಮಲ್ಲರ ಮಲ್ಲ ಈ ಜಲ ಮಲ್ಲನಿಗೆ ಸರಿಸಾಟಿ ಯಾರಿಗರು ಕುರು ಸಾರ್ವಭೌಮನಿಗೆ ಮಲ್ಲರ ಮಲ್ಲ ಈ ಜಗಮಲ್ಲನಿಗೆ ಕರುಣಾಳು ಕುರುಪು ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾದಿ ಕರುಣಾಳು ಕುರುಪು ರಾಜೇಶ್ವರ ತಗದೆ ಮೆದಕ ಜನ ತಗದೆ ಮೆದಕ ಜನ ತಗದೆ ಮೆದಕ ಜನ ತಾಮ್ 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 ತಗದಿ ಮಿಲ್ ಜೋಡು ತಗದಿ ಮಿಲ್ ಜೋಡು ತಗದಿ ಮಿಲ್ ಜೋಡು ತಾಮ್ ತಾಮ್ ತಗದಿ ಮಿಲ್ ಜೋಡು ತಗದಿ ಮಿಲ್ ಜೋಡು ತಗದಿ ಮಿಲ್ ಜೋಡು ತಾಮ್ ತಾಮ್ ತಗದಿ ಮಿಲ್ ಜೋಡು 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 ತಾಮ್ ತಾಮ್ ತಗದಿ ಮಿಲ್ ಜೋಡು ತಗದಿ ಮಿಲ್ ತಗದಿ ಮಿಲ್ ತಜ್ಜಂ ಕಿಡದಂ ತಗಿಡದಂ ತದಿಕಿಡದಂ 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 ತಜ್ಜಂ ಕಿಡದಂ ತಗಿಡದಂ ತದಿಕಿಡದಂ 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 ತಜ್ಜಂ ಕಿಡದಂ ತಗಿಡದಂ ತದಿಕಿಡದಂ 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 ತದಿ ತಾಕಿಡದಂ ತರಿತಾಂ ತಜಂ ತರಿತಾಂ ತದಿಕಿಣಕ ತದಿಗಿಣತು ತಿಗಿಣತು ತದಿಗಿಣತು ತದಿಗಿಣತು ತಾಕಿಡಜಂ ತರಿತಾ ತಜಂ ತರಿತಾ ತದಿಗಿಣತು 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 ತಾಕಿಡಜಂ ತರಿತಾ ತಜಂ ತರಿತಾ ತದಿಗಿಣತು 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 ತದಿಗಿಣತು
ತಗದಿಮೆ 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 ತತ್ತಿತ್ತಗಲಗ ಜಂ ತಜಂ ತರಿ ತಗದಿತ್ತಗಲಗ ಜಂ ತಜಂ ತರಿ ತಗಿಟ ತದಿಮಿ ತಗಿಟ ತದಿಮಿ ತಗಜುಣು ತಗಿಟ ತದಿಮಿ ತಗಿಟ ತದಿಮಿ ತಗಜುಣು ತತ್ತಿತ್ತಗಲಗ ಜಂ ತಜಂ ತರಿ ತಗದಿತ್ತಗಲಗ ಜಂ ತಜಂ ತರಿ ತಂಕಡದಗ ತಂಕಡ ತತ್ತಿತ್ತಗಲಗ ಜಂ ತಜಂ ತರಿ ತಗದಿತ್ತಗಲಗ ಜಂ ತಜಂ ತರಿ ತಂಕಡದಗ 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 ತಗಲಗ ಜಂ ತಜಂ ತರಿ ತಗದಿತ್ತಗಲಗ ಜಂ ತಜಂ ತರಿ ತಂಕಡದಗ ತಂಕಡದಗ ದೆಂಗಿನ ತುಂ ತಂಕಡದಗ ತಂಕಡದಗ ದೆಂಗಿನದು ತಗದಿಮೆ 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 ತಗ ತಗಿಟ ತಗ ತಗಿಟ ತಗ ತಗಿಟ ತಗಡ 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 ಕರುಣಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಬಕುಟೇಶ್ವರ ವೀರ ಕರುಣಾಳು ಕುರುಭೂಪ ರಾಜೇಶ್ವರ ರಾಜೇಶ್ವರ ಗೌರವೇಶ್ವರ ಮುರಹರಿಯು ಬಂದ ಉದ್ದೇಶವೇನೆಂಬುದನ್ನು ಸಭೆಗೆ ತಿಳಿಸಬಹುದು. ತಿಳಿಸುವೆನು. ಆಚಾರ್ಯ ಭೀಷ್ಮರೇ, ಗುರು ದ್ರೋಣರೇ, ವೃದ್ಧರೇ, ಕೌರವ ಪಕ್ಷೀಯರೇ, ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ಬಂದಿರುವೆನು. ಅವರ ಸಂದೇಶವನ್ನು ತಿಳಿಸುವುದು ನನ್ನ ಅಭಿಮತ. ನೀವು ಬಾಲ್ಯದಿಂದಲೂ ಅವರಿಂದ ಮೇಲೆ ತೋರಿದ ವೈರವನ್ನು ಮರೆತು ಪಾಂಡನಂದರು ಸಿದ್ಧರಾಗಿರ್ತಾರೆ. ಕಪಟದ್ವಿತ್ಯ, ವಿಷಭೋಜನ, ಲಾಕ್ಷಾಗೃಹ ದಹನ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ದ್ರೌಪದಿಯ ಮಾನಭಂಗ ಇವೆಲ್ಲವನ್ನು ಮನ್ನಿಸಿ ನಿಮ್ಮೊಡನೆ ಅವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನಕ್ಕೋಸ್ಕರ ಯಾಚಿಸುತ್ತಿರುವಾಗ ಇಂತಹ ಸುಸಮಯವನ್ನು ವ್ಯರ್ಥ ಮಾಡದೆ ಅವರೊಡನೆ ಶಾಂತಿಗಾಗಿ ಪ್ರಯತ್ನಿಸಿ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ತಿಳಿಸಿರುವುದು. ಆಚಾರ ವಿಚಾರ ಕರ್ತವ್ಯಗಳನ್ನು ನಿರ್ಧರಿಸುವುದು ಪ್ರಾಜ್ಞರಾದ ನಿಮಗೆಲ್ಲರಿಗೂ ಸೇರಿದೆ. ಪ್ರಿಯ ಪುತ್ರರೇ, ಸಭಾಸದರೇ, ಶ್ರೀಕೃಷ್ಣನು ನಿರೂಪಿಸಿದ ವಿಷಯಗಳನ್ನು ನೀವೆಲ್ಲರೂ ಕೇಳುವಿರಿ. ಅಂತೆಯೇ ಶ್ರೀಕೃಷ್ಣನ ವಿಷಯಗಳನ್ನು ನೀವೆಲ್ಲರೂ ಪಾಲಿಸಿರುವಿರಿ ಎಂದು ನಾನು ನಂಬಿರುತ್ತೇನೆ. ಯುದ್ಧದ ಬಗ್ಗೆ ವ್ಯರ್ಥ ಮಾತುಗಳಿಂದ ಸ್ವರ್ಗವೂ ನರಕವಾಗಬಹುದು. ದುರ್ಯೋಧನ, ಪಾಂಡವರ ಮೇಲೆ ನಿನಗೇಕೆ ಇಷ್ಟೊಂದು ದ್ವೇಷ? ಪಾಂಡವರು ನೀವು ಸಹೋದರರಲ್ಲವೇ? ಅವರಿಗೆ ನ್ಯಾಯವಾಗಿ ಬರಬೇಕಾಗಿರುವ ಅರ್ಧ ರಾಜ್ಯವನ್ನು ಕೊಟ್ಟು ವೈಭೋಗದಿಂದ ಜೀವನವನ್ನು ನಡೆಸು. ಇದೇ ನನ್ನ ಅಭಿಮತ. ದುರ್ಯೋಧನ, ಬೇಡ ಸುಯೋಧನ ಬೇಡ ಸುಯೋಧನ ದುಡುಕುವುದನುಚಿತ. ರಾಜವ ನೀಡೈ ಚಲವನು ಗೈಯದೆ ರಾಜವ ನೀಡೈ ಚಲವನು ಗೈಯದೆ ಬೇಡ ಸುಯೋಧನ ದುಡುಕುವುದನುಚಿತ. ಇಳೆಯಲು ನಿನ್ನಯ ಬಲವನು ಮುರಿವರು
ಹುಡುಕುವುದನು ಸೀತಾ. ದುರ್ಯೋಧನ, ಶ್ರೀಕೃಷ್ಣನ ಮಾತಿನಂತೆ ಪಿತಾಮಹ ಭೀಷ್ಮನ ಉದ್ದೇಶದಂತೆ ನನ್ನ ಆದೇಶದಂತೆ ದುರ್ಯೋಧನಿಗೆ ಉದ್ದೇಶ ಒಂದೇ ಆಗಿದೆ. ಶಾಂತಿ ಸಂಧಾನಕ್ಕೆ ಬಂದವರನ್ನು ಸಮರ ಉತ್ಸಾಹಿಗಳನ್ನಾಗಿ ಮಾಡಬೇಡ. ಇದೀಗ ಸಂಧಿಗೆ ಸುಸಮಯ. ಪಾಂಡವರು ಅನ್ಯರೇ, ನಿನಗೆ ಸಹೋದರರಲ್ಲವೇ? ಈ ರಾಜ್ಯದ ಮೇಲೆ ನಿನಗೆಷ್ಟು ಅಧಿಕಾರವಿದೆಯೋ ಅಷ್ಟೇ ಅಧಿಕಾರ ಆ ಪಾಂಡವರಿಗೂ ಇದೆ. ಶ್ರೀಕೃಷ್ಣನ ಮಾತಿನಂತೆ ಪಾಂಡವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು. ಇದೇ ನನ್ನ ಅಭಿಪ್ರಾಯ. ದುರ್ಯೋಧನ, ದುರ್ಯೋಧನ, ಯಾರು? ದುರ ಚಿಕ್ಕಪ್ಪನವರು ಉಪದೇಶ ಮಾಡುವರಲ್ಲಿ ನೀವು ಒಬ್ಬರು. ನಡೆಯಲಿ ನಿಮ್ಮ ಅರಣ್ಯ ರೋದನ. ಹೌದು ದುರ್ಯೋಧನ, ನನ್ನ ರೋದನವು ಅರಣ್ಯದವೇ ಸರಿ. ಏನು ಮಾಡಲಿ? ನಿನ್ನಂಥವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಆದರೆ ಏನು ಮಾಡಲಿ? ಕೆಡುವರನ್ನು ಕಂಡಾಗ ಸದುಪದೇಶ ಮಾಡುವುದು ನಮ್ಮಗಳ ಕರ್ತವ್ಯ. ನಾನೀಗ ಸುಮ್ಮನಿದ್ದರೆ ದೋಷವೂ ಸಂಭವಿಸುವುದು. ವಿದುರ, ಈಗ ನೀನು ಯೌವನ ಮದದಿಂದ ಗರ್ವಿತನಾಗಿರುವೆ. ರಾಜ್ಯ ಮದದಿಂದ ನಿನ್ನ ಕಿವಿಗಳು ಮುಚ್ಚಿ ಹೋಗಿವೆ. ನನ್ನ ಹಿತೋಪದೇಶವು ನಿನಗೆ ಕೇಳುವುದಿಲ್ಲ. ಆದರೂ ಹೇಳುವನ ಕೇಳು. ಪಿತಾಮಹ ಭೀಷ್ಮರು, ಗುರುಗಳಾದ ದ್ರೋಣಾಚಾರ್ಯರು, ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮರು ಇವರೆಲ್ಲ ಹೇಳಿದ್ದಕ್ಕಿಂತ ನಾನೇನು ಹೆಚ್ಚಿಗೆ ಹೇಳಲಾರೆ. ಈಗ ಸಂಧಿಗೆ ಸುಸಮಯ. ಹಠದಿಂದ ಅದನ್ನು ಕಳೆದುಕೊಳ್ಳಬೇಡ. ರಾಜ್ಯವನ್ನು ನೀನೇ ಅನುಭವಿಸು. ನಿನ್ನ ಇಚ್ಛೆ ಇದ್ದಷ್ಟು ಭೂಮಿಯನ್ನು ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಪ್ರಾಯ. ವಿದುರ, ಈ ನೀತಿಯನ್ನು ಪಾಂಡವರಿಗೆ ಹೇಳಲಿಲ್ಲ ಏಕೆ? ಆ ಪಾಂಡವರು ನಿರ್ದೋಷಿಗಳಲ್ಲವೇ? ನಿನಗಾಗಲಿ ನಿನ್ನ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷ ಕಂಡು ಬರುವುದು. ಆ ಪಾಂಡವರು ನಿರ್ದೋಷಿಗಳಲ್ಲವೇ? ಕುಂತಿ ಪುತ್ರ ಪಕ್ಷಪಾತಿಯಾದ ನೀನು ನಿನ್ನ ಸ್ವಭಾವಕ್ಕೆ ಸರಿಯಾದದ್ದೇ ಹೇಳಿದೆ. ಕೃಷ್ಣ ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹು ಶ್ಲಾಘನೆಯಾಗಿ ಮುಗಿಸಿದೆ. ಆದರೆ ಈ ನಿನ್ನ ಬರಳು ಮಾತಿಗೆ ಹೊಡಂಬಿಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನನು ಅಲ್ಲ. ಇದು ಶುದ್ಧ ಕ್ಷತ್ರಿಯನ ರಕ್ತ. ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ಚಕ್ರವರ್ತಿ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ, ದುರಭಿಮಾನ. ದುಡುಕಬೇಡ, ವಿಚಾರ ಮಾಡು ಕೌರವೇಶ್ವರ. ಸಾಕು ನಿನ್ನ ವಾಕೃತ್ವ. ಏನು ಹೇಳಿದೆ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸವಾಸದ, ದುರಾಶಯದ ದುರಾಭಿಮಾನವೇ? ಅದು ಹಾಗಲ್ಲ. ನಾನು ಹೇಳಿವೆನು, ಕೇಳು. ಈ ಕೌರವೇಶ್ವರನು ಸದೆ ಬಡಿಯಬೇಕೆಂದನಲ್ಲವೇ ಆ ನಿನ್ನ ಹೊಟ್ಟೆ ಬಾಕ ಭೀಮ? ಅದು ದುರಾಗ್ರಹ. ಲೋಕೈಕ ವೀರನಾದ ಈ ನನ್ನ ಮಿತ್ರ ಕಣನನ್ನು ಛೇದಿಸಬೇಕೆಂದನಲ್ಲವೇ ಆ ನಿನ್ನ ಮಿತ್ರ ಪಾರ್ಥ? ಅದು ದುರಾಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತ ಕಪಟಿಗಳ ಸ್ನೇಹವನ್ನು ಬೆಳೆಸಿದ್ದರಲ್ಲಿ ಆ ನಿನ್ನ ಪಾಂಡವರು. ಅದು ದುಸ್ಸಾಹಸ. ದುಶ್ಯಾಸನ ದುರ್ಯೋಧನನ್ನು ಪುಡಿಗೈದು ಇಡೀ ಭರತ ಖಂಡದಲ್ಲಿ ಧ್ವಜ ಪತಾಕೆಯನ್ನು ಹಾರಿಸುವ ಯೋಜನೆ ಮಾಡುತ್ತಿರಲ್ಲವೇ ಆ ನಿನ್ನ ಪಾಂಡವರು. ಅದು ದುರಾಶಯ. ನಾವೇ ಸಮರ್ಥರು ಜಯಶೀಲರು ಎಂದು ಸಮ್ಮಷ್ಟಕ್ಕೆ ತಾವೇ ಹೆಮ್ಮೆ ಪಡುತ್ತಿರಲ್ಲವೇ ಆ ನಿನ್ನ ಪಾಂಡವರು. ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವ್ಯಾರು ಏನು ಹೇಳಿದರೂ ಚಲಿಸೋದು ಈ ಕೌರವನ ನಿರ್ಧಾರ. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ ಕೃಷ್ಣ, ಪ್ರಯೋಜನವಿಲ್ಲ. ಅಣ್ಣನ ಮಾತುಗಳೆಲ್ಲ ನೆನಪಿದವು. ಈ ಕುರು ಸಹೋದರ ಉದಯದಲ್ಲಿ ಪ್ರಜ್ವಲಿಸಿದ ಕೋಪಾಗ್ನಿ ಜ್ವಾಲೆಯು ಇಂಥ ಯುದ್ಧ ಬೆರು ಮಾತುಗಳಿಂದ ಪ್ರಯೋಜನವಾಗುವುದಿಲ್ಲ ಕೃಷ್ಣ, ಪ್ರಯೋಜನವಾಗುವುದಿಲ್ಲ. ಏಡಿ ಪಾಂಡವರ ಕೂಡಿ ಮಾಡುವುದು ಬೇಡ ಬೇಡ ಬಲು ಬೇಸರವು ಕೃಷ್ಣ. ಏಡಿ ಪಾಂಡವರ ಕೂಡಿ
ಬಾಳು ಬೇಡ ಬೇಡ ಬಲು ಬೇತರವು ಬೇಡ ಬೇಡ ಬಲು ಬೇತರವು ಬೇಡ ಬೇಡ ಬಲು ಬೇತರವು ಹಾಡು ದೊರಕದು ಹಾಡಿಗೋಗ ರಾಜದಲು ಇಷ್ಟ ಹಾಡು ದೊರಕದು ಹಾಡಿಗೋಗ ರಾಜದಲು ಅಷ್ಟ ಪಾಂಡವರ ಮುಷ್ಟಿಯಿಂದಲೇ ಅಷ್ಟ ಪಾಂಡವರ ಮುಷ್ಟಿಯಿಂದ ಮೆಟ್ಟಿ ಬರೆಯುವೆ ನರೊಳಗೆ ಮೆಟ್ಟಿ ಬರೆಯುವೆ ನರೊಳಗೆ ಮೆಟ್ಟಿ ಬರೆಯುವೆ ನರೊಳಗೆ ಏಡಿ ಪಾಂಡವ ಕೂಡಿ ಬಾಳು ಬೇಡ ಬೇಡ ಬೇತರವು ಬೇಡ ಬೇಡ ಬಲು ಬೇತರು ಬೇಡ ಬೇಡ ಬಲು ಬೇತರವು ಉಕ್ಕಿ ಬರುವ ಆಕ್ರೋಶವನ್ನು ಮೆಟ್ಟಿಡಿಯಬಲ್ಲೆ ಎದುರು ಬಿದ್ದ ದಾಳಿಗಳನ್ನು ಸೊಕ್ಕೆ ನಡೆಸಬಲ್ಲೆ ಆದರೆ ಇಂಥ ಯುದ್ಧ ಮಾತುಗಳಿಂದ ಇಂಥ ನುಡಿಗಳನ್ನು ಮಾತ್ರ ಸಹಿಸಲಾರ ಕೃಷ್ಣ ದಿಕ್ಕೆಟ್ಟು ದಿಕ್ಕಾಪಾಲಿರುವ ಆ ಏಡಿ ಪಾಂಡವರ ಸೈನ್ಯ ಸಮೂಹವನ್ನೇ ಕಲಕಿ ಬಿಡ ಗಂಡುಗುಳುಗಳು ನಾವೆನ್ನು ತಿಳಿ ಆ ಪಂಡಮಿನ ರುಂಡ ಮಾಡಿ ಚೆಂಡಾಡಿ ಗುಂಡಿಗೆ ಬಿಸಿ ರಕ್ತ ಪಾನ ಮಾಡದೆ ಕೊನೆಗೊಳ್ಳದು ಈ ಸದಾ ಸಿದ್ಧವಿದ್ದೇವೆ. ಓ ಕೃಷ್ಣ ಹೋಗು, ಸಮರವೇ ಸಿದ್ಧ. ಕಡೆದಿಡಿವೇನು ನಾ ದುರ್ವಲರ, ಕಡೆದಿಡಿವೇನು ನಾ ದುರ್ವಲರ. ಪರಮ ಪಾಪಿಗಳ ಕೈಗೆ ಸಿಕ್ಕರೆ, ಪರಮ ಪಾಪಿಗಳ ಕೈಗೆ ಸಿಕ್ಕರೆ ಹೊಡಲನ್ನು ಬಂದಿದೆ ಬೇಸರವೇ. ಪರಮ ಪಾಪಿಗಳ ಕೈಗೆ ಸಿಕ್ಕರೆ, ಪರಮ ಪಾಪಿಗಳ ಕೈಗೆ ಸಿಕ್ಕರೆ ಹೊಡಲನ್ನು ಬೆಳೆಯುವೆ. ಅಡಿಯನ್ನು ಮೆಟ್ಟಿ ಕೊಡಿ ಕೊಡಿ ಪುಟ್ಟಿ, ಅಡಿಯನ್ನು ಮೆಟ್ಟಿ ಪುಡಿ ಪುಡಿ ಗುಟ್ಟಿ ರುಂಡ ಮುಂಡಗಳ ರುಂಡ ಕೊಯ್ಯುವೆ, ರುಂಡ ಮುಂಡಗಳ ರುಂಡ ಕೊಯ್ಯುವೆ. ಕಡಿದಿಡುವೆನು ನಾ ದುರುಳರ, ಕಡಿದಿಡುವೆನು ನಾ ದುರುಳರ, ಕಡಿದಿಡುವೆನು ನಾ ದುರುಳರ. ಕೃಷ್ಣ ಕೃಷ್ಣ ಕುಲಚಲವೆಂಬ ಗದೆ ಹಿಡಿದ ಪಂಥ ಆ ಬಂಡ ಭೀಮನ ಬಿಸಿ ರಕ್ತ ಪಾನ ಮಾಡದೆ ಬಿಡುವುದಿಲ್ಲ. ಎದುರು ಸಿಕ್ಕ ಎದುರಾಳಿಗಳ ಸಕ್ಕ ನಡೆಸದಿದ್ದರೆ ನಾ ಸಿಂಧುರಾಜನೇ ಅಲ್ಲ. ಹೋಗು ಕೃಷ್ಣ ಹೋಗು, ಸಮರವೇ ಸಿದ್ಧ. ಹರನ್ನು ಜಯಿಸಿ ಬರುವರನ್ನು ಸರಾಸರದಿ ಕೊಲ್ಲುವೆ, ಹರನ್ನು ಜಯಿಸಿ ಬರುವರನ್ನು ಸರಾಸರದಿ ಕೊಲ್ಲುವೆ. ವೀರರಾಗಿ ಬರುವನನ್ನು ಲೆಕ್ಕಿಸದೆ ಕೊಲ್ಲುವೆ, ವೀರರಾಗಿ ಬರುವರನ್ನು ಲೆಕ್ಕಿಸದೆ ಕೊಲ್ಲುವೆ. ಅಡಿಯ ನೆಟ್ಟಿ ಬಡಿಯ ಕಟ್ಟಿ ಕೊಡ, ಅಡಿಯ ನೆಟ್ಟಿ ಬಡಿಯ ಕಟ್ಟಿ ಕೊಡೆ ದುಷ್ಟರಾದವರನ್ನು ಅಡಿಮೆಟ್ಟಿಕೊಳ್ಳುವೆ, ದುಷ್ಟರಾದ ಹರಮರನ್ನು ಅಡಿಯ ಮುಚ್ಚಿಕೊಳ್ಳುವೆ. ಹರನ ವ್ಯಕ್ತಿ ನುಡಿಯುವಂಗ ಪ್ರಾರದಿ ಕೊಲ್ಲುವೆ, ಸರಾಸರದಿ ಕೊಲ್ಲುವೆ, ಸರಾಸರದಿ ಕೊಲ್ಲುವೆ. ಹೋಗು ಕೃಷ್ಣ ಹೋಗು, ಸಮರವೇ ಸಿದ್ಧ. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನನ ಮೇಲಿನ ನನ್ನ ಅಗೆ ತೀರ ಹೊರತು ಈ ರಾಧೆಯನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ. ದುರ್ಯೋಧನ ಚಲಿಸದು ರಾಧೆಯನ ಪಂಥ ವ್ಯರ್ಥ ನುಡಿಗಳಿಂದ. ಮತಿಗೆಟ್ಟು ನುಡಿಯುವಿರೇಕೆ ಮಹಾರಥಿಕರೆಂದೆನಿಸಿ, ಮತಿಗೆಟ್ಟು ನುಡಿಯುವಿರೇಕೆ ಮಹಾರಥಿಕರೆಂದೆನಿಸಿ. ಆ ದುರುಳ ಪಾರ್ಥನ ಶಿರವ ಅರಿವ ತನಕ, ಆ ದುರುಳ ಪಾರ್ಥನ ಶಿರವ ಅರಿವ ತನಕ ಶಾಂತಿಯೇ ಈ ಅಂಗಾಧಿಪಗೆ. ರಾಜೇಂದ್ರ, ಈ ಸಂಧಿಯು ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಅಪೇಕ್ಷಿಸುವ ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತ ಕ್ಷತ್ರಿಯ ವೀರರಿಗಲ್ಲ. ಕರ್ಣ, ನೀನು ಅವರಂತೆ ಮಾತನಾಡುವೆ.
ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕೆ ಕ್ಷತ್ರಿಯ ಕುಲವನ್ನೇ ಬಲಿ ಕೊಡಲು ಯೋಚಿಸುವೆಯಾ? ಇದು ನಿನ್ನ ಧರ್ಮವೇ? ನಿನ್ನ ಪ್ರಾಣಮಿತ್ರನಾದ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದೇ ಅಲ್ಲವೇ? ಈ ನಿನ್ನ ಧರ್ಮಕ್ಕಿಂತಲೂ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ತನು ಮನ ಧನಗಳನ್ನು ಅರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ಈ ನಿಮ್ಮ ಕೃತ್ಯವ ಸಂದರ್ಭಕ್ಕೆ ನಾವು ಖಂಡಿತವಾಗಿ ಒಪ್ಪುವುದಿಲ್ಲ. ನಿನ್ನ ಬಿರು ನುಡಿಗಳೇ ಹೆಚ್ಚು. ಓಹೋ, ಮೇರೆ ಮೀರಿತು. ಮದೋನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದೇ ಅನುಚಿತ. ಆದರೂ ಭಾರತ ಭೂಮಿ ಸಜಯಿಸಿ ದುರಾಸ, ಭಾರತ ಭೂಮಿ ಸಜಯಿಸಿ ದುರಾಸ, ಸಮಾನ ಸೌರ್ಯದ ಉಡಾಡಿಸುವ ಸಹೋದರ ನಿರಾಕರಿಸಿದರೆ ಭಾರತ ಭೂಮಿ ಸಜಯಿಸಿ ದುರಾಸ, ಜಯಿಸಿ ದುರಾಸ. ಕರೆಸಿ ಹನಿ ಅನುಜಾತರ, ಕರೆಸಿ ಹನಿ ಅನುಜಾತರ, ಧರೆಯ ನಿಂತು ಜಾತೆ ಪಡೆ, ಧರೆಯ ನಿಂತು ಜಾತೆ ಪಡೆ, ಸುಖಿಯಾಗು ವೀರ ವೈರವನೇ ನೀಗಿ ಸೈರಣೆಯ ತಾಳೈ, ವೈರವನೇ ನೀಗಿ ಸೈರಣೆಯ ತಾಳೈ, ಬಾಳೈ ಬಲು ಧರ್ಮ ನೆನುತ ಸುಗುಣ ಚರಿತ ಕರುಣ ಬರು ಹೊರಗುಣೈತ ನಿಂತೆ ಬರೇ ಧರೆಯ. ಬಾಳೈ ಬಲು ಧರ್ಮ ನೆನುತ ಸುಗುಣ ಚರಿತ ಕರುಣ ಭರಿತ ಹೊರಗುಣೈತನಿಂದೆ ಬರೇ ಧರೆಯ. ಭಾರತ ಭೂಮಿ ಸಜಯಿಸಿ ದುರಾಸ, ಸಮಾನ ಶೌರ್ಯ ಸಾಹಸ ನಿರಾಕರಿಸುವ ಸಹೋದರ ನಿರಾಕರಿಸಿದರೈ ಭಾರತ ಭೂಮಿ ಸಜಯಿಸಿ ದುರಾಸ, ಜಯಿಸಿ ದುರಾಸ. ದುರ್ಯೋಧನ, ಈ ನಿನ್ನ ಗುರು ಹಿರಿಯರನ್ನು ಬಂಧು ಬಾಂಧವರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಗುರುಕುಲವನ್ನು ಏಕೆ ಧ್ವಂಸ ಮಾಡುವೆ? ದಾನವ ವಿಜಯ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ಯಾರ ಸಲುವಾಗಿ? ನಿಮ್ಮಗಳ ಸಲುವಾಗಿ ಮುಂದೊದಗುವ ಭೀಷಣ ಯುದ್ಧದಿಂದ ಈ ಮಾನವ ಕೋಟೆಯನ್ನು ಉದ್ಧರಿಸುವ ಸಲುವಾಗಿ ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿರುವೆನು. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ. ಭಿಕ್ಷಾ ಪ್ರದಾನ? ಇದರಲ್ಲಿ ನನ್ನ ಅಪರಾಧವೇನು ಯದುರಾಜ? ಪಾಂಡವರು ಜೂಜನ್ನಾಡಿ ರಾಜ್ಯ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವೇ? ಹೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ಹೊರತಾಗಿ ಮತ್ಯಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಶಾಸ್ತ್ರ ಧರ್ಮ ಇವುದೇ ಆಯೇಡಿ ಪಾಂಡವರಳು. ಕೃಷ್ಣ, ಶಾಸ್ತ್ರ ಧರ್ಮ ಇವುದೇ ಆಯೇಡಿ ಪಾಂಡವರಳು. ರೂಢಿ ಒಳಗವರದಂತೆ ಶ್ರೇಷ್ಠರೇ ನಿಪರೈ. ಮೂಢತನವಿದಲ್ಲವೇ ಈ ಸಂಧಿಯ ಬಯಗೆ? ಕೃಷ್ಣ, ಮೂಢತನವಿದಲ್ಲವೇ ಈ ಸಂಧಿಯ ಬಯಗೆ? ಹರಿತು ನೀನಿದೆಲ್ಲವ ಹರಿತು ನೀನಿದೆಲ್ಲವ ಭ್ರಾಂತಿ ಮೂಡಿಪೆಯೋ ಮುಕುಂದ ಮುಕುಂದ. ಪಾಂಡವರು ಭಿಕ್ಷಾ ವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದ ಅವರ ಕೈಲಿ ಈ ವಿಫಲವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನವು ನನ್ನಿಂದ ಆಗದು ಕೃಷ್ಣ. ಯುದ್ಧದ ಭಯವನ್ನು ತೋರಿಸಿದ ಜನಾರ್ದನ, ಯುದ್ಧವು ಕ್ಷತ್ರಿಯನ ಹರ್ತ ಕಾಮ
ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾರ. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವಾದರೆ ನೀನು ಅದನ್ನೇ ಹೊಂದುವೆ. ಇದು ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ. ನಿನ್ನ ಪಾಪಾಶಯಗಳು ಅಗಣ್ಯ, ಅಬೋಧ. ರಾಜಸೂಯ ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ಶಕುನಿಯ ಸಲಹೆ ಮೇರೆಗೆ ಯುಧಿಷ್ಠಿರನನ್ನು ಕಪಟದ್ಯುತ್ತಕ್ಕೆ ಎಳೆದು ತಂದು ಸಹೋದರನ ಪತ್ನಿಯನ್ನು ರಾಜಸಭೆಗೆ ಎಳೆತಂದು ಮರೆತೆಯ. ವಾರಣಾವತಾರದ ಅರ್ಗನ ಮನೆ, ಕುಂತಿಗಾದ ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ಸರ್ಪಬಂಧ, ವಿಷಪ್ರಾಸನ ಇವುಗಳನ್ನೆಲ್ಲ ಮರೆತೆಯ. ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯಾಚರಣೆಯಲ್ಲಿ ತೊಡಗಿರುವ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ಲಭಿಸಲಾರದು. ಅದು ನಿನ್ನ ಭ್ರಮೆ. ಕೆಟ್ಟರು ಸರಿಯ ಕಟ್ಟ ಕರೆಯದಾಗಿ ಹಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಈ ಜಟ್ಟಿ ಕೌರವನನ್ನು ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲ ಆ ಪಾಂಡವರ ಪತ್ನಿ ಪಾಂಚಾಲಿ. ಅಂದೇ ತೊಟ್ಟನು ಛಲವನ್ನು ಭೂತ ಪ್ರೇತಗಳಿಗೆ ಒಡೆಯನಾದ ಭೂತನಯತೇಶ್ವರನೇ ಕಾಲ್ಕೆರೆದು ಯುದ್ಧಕ್ಕೂ ನಿಂತರೂ ಸರಿಯೇ. ಹಸ್ತಿನಾವತಿಯ ರಕ್ತ ಸಿಂಹಾಸನವು ರಕ್ತದ ಮೊಳೆಯುವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಹಸ್ತಿನಾವತಿಯ ಚಕ್ರೇಶ್ವರನಾದ ನಾನು ಈ ಮಶಾಣದ ಮಣ್ಣಲ್ಲಿ ಮಣ್ಣು ಹಿಡಿದು ಹೋದರೂ ಸರಿಯೇ. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೇಳು ಮುರಹರಿಯೇ, ಹಠ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಕೇಳು ಮುರಹರಿಯೇ, ಹಠ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಛಲವನ್ನು ಬಿಡದಲ್ಲೇ ಕದ್ದು ಗೆಲ್ಲಿದ ಪದಿ, ಛಲವನ್ನು ಬಿಡದಲ್ಲೇ ಕದ್ದು ಗೆಲ್ಲಿದ ಪದಿ. ಛಲವ ಹೊಗಿಸಿ ಜನವರವ ಕೊಡುವುದಿಲ್ಲವೋ ರಾಜ್ಯವ. ಕಡೆಯ ಮಾತಿದು ನಿರಂತರ ಕೊಡುವುದಿಲ್ಲವೋ ರಾಜ್ಯವ. ಆ ಪಾಂಡುನಂದನು ಎನ್ನೊಡನೆ ಯುದ್ಧವ, ಆ ಪಾಂಡುನಂದನು ಎನ್ನೊಡನೆ ಯುದ್ಧವ ಮಾಡಿ ಗೆಲ್ಲಲ್ಲಿ ರಾಜ್ಯ ನೋಡಿಕೊಳ್ಳುವೆನು. ಮಾಡಿ ಗೆಲ್ಲಲ್ಲಿ ರಾಜ್ಯ ನೋಡಿಕೊಳ್ಳುವೆನು. ಕೊಡುವುದಿಲ್ಲವೋ ರಾಜ್ಯ. ಕೊನೆಯ ಮಾತಿದು ನಿರಂತರ ಕೊಡುವುದಿಲ್ಲವೋ ರಾಜ್ಯ. ಕೊಡುವುದಿಲ್ಲವೋ ಕೊಡುವುದಿಲ್ಲವೋ ರಾಜ್ಯವ. ಪಾಂಡವರು ರಾಜ್ಯವನ್ನು ಬಯಸುವುದಾದರೆ ಯುದ್ಧ ರಣರಂಗದಲ್ಲಿ, ಶಸ್ತ್ರಾಸ್ತ್ರಗಳ ಆಸ್ಥಾನದಲ್ಲಿ, ಪ್ರತಿಕರ ವೀರಘೋಷದಲ್ಲಿ. ಸಂಧಾನದೊಂದಿಗೂ ರಾಜ್ಯ ದೊರಕುವುದು ಕೃಷ್ಣ. ಛಲ ತೊಟ್ಟು ಮಾಡುವೆ ಯುದ್ಧ. ಕಡಾಕಡಿ ಸತ್ತರೆ ಸಾಯುಜ್ಯ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಇದೇ ನನ್ನ ಕಡೆಯ ಸಂದೇಶ. ಹೋಗು, ಯುದ್ಧ ಸಲಕರಣೆಗಳನ್ನು ಸರಿಪಡಿಸುವಂತೆ ನಿನ್ನ ಪಾಂಡವರಿಗೆ ತಿಳಿಸು. ದುರ್ಯೋಧನ, ಜ್ಞಾತಿಗಳೊಡನೆ ಶಾಂತಿಯಿಂದ ಜೀವಿಸಬೇಕೆಂಬ ಧರ್ಮರಾಯನ ಪರಾಕ್ರಮವನ್ನು ಈ ಪ್ರಪಂಚವೇ ಬಲ್ಲದು. ಪ್ರಳಯ ಕಾಲದ ಗುಡುಗಿನಂತೆ ಸಿಂಹನಾದ ಮಾಡುತ್ತಿರುವ ಭೀಮಸೇನನ ಪರಾಕ್ರಮವನ್ನು ನೀನೇ ಅನೇಕ ಬಾರಿ ನೋಡಿರುವೆ. ಇನ್ನು ಪರಶಿವನೊಡನೆ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದ ಅರ್ಜುನನ ಮುಂದೆ ನಿಮ್ಮವರ ಪರಾಕ್ರಮ. ಇನ್ನು ಮಾದ್ರಿ ಕುಮಾರರೇನೋ ಸಾಮಾನ್ಯರೇ. ದುಡುಕಬೇಡ, ವಿಚಾರ ಮಾಡು ಕೌರವೇಶ್ವರ. ಕೃಷ್ಣ, ಮಹಾಶೂರರನ್ನೇ ಹೊರಡುತ್ತಿರುವೆ. ಏನಂದೆ? ಪಾಂಡವರು ಪರಾಕ್ರಮಿಗಳೇ. ಧರ್ಮರಾಯ ಕೈಯಲ್ಲಾಗದ ಒಬ್ಬ ಹೇಡಿ. ಹೊಟ್ಟೆ ಬಾಕ ಭೀಮ ಬಂಡಿ ಹಣ್ಣವನ್ನುಂಡು ಬಲವಿಲ್ಲದೆ ಅಣ್ಣನ ಜೊತೆ ಅಲಿತಿರುವುದನ್ನು ನಾನು ಚಿಕ್ಕನಿಂದಲೂ ನೋಡಿರುವೆನು. ಇಂದು ಕಾಲಿಗೆ ಗೆಜ್ಜೆಯನ್ನು ಕಟ್ಟಿಕೊಂಡು ವಿರಾಟ ರಾಜನ ಪುತ್ರಿ ಉತ್ತರಗೆ ನಾಟ್ಯವನ್ನು ಕಲಿಸುತ್ತಿದ್ದ ನಿನ್ನ ಪಾಪ
ಬಾಲಕರಾದ ನಕುಲ ಸಹದೇವರು, ಒಬ್ಬ ಗೋಪಾಲಕ, ಒಬ್ಬ ಅಶ್ವಪಾಲಕ ಮಾಧವ. ಇವರುಗಳ ಪರಾಕ್ರಮವು ಗೋಪಾಲಕರಾದ ನಿನಗೆ ಬರುತ್ತಿದೆಯೇ ಹೊರತು ಈ ಭೂಪಾಲಕದ ನನಗಲ್ಲ. ನಿಮ್ಮವರ ಪರಾಕ್ರಮವನ್ನು ಹೇಳಿದೆಯಲ್ಲ, ನಮ್ಮವರ ಪರಾಕ್ರಮವನ್ನು ಹೇಳುವೆನು, ಗಮನದಲ್ಲಿಟ್ಟು ಕೇಳು. ಇಡೀ ಭರತ ಕಂಡವನ್ನೆಲ್ಲ ಸ್ವಸಾಮರ್ಥ್ಯದಿಂದ ಆಳುತ್ತಿರುವ ನಾನು ಸಾಹಸಿಯೋ, ನನಗೆದರೆ ದಿಕ್ಕೆಟ್ಟಿ ಅಲಿತಿರುವ ಆ ನಿನ್ನ ಪಾಂಡವರ ಸಾಹಸಿಗಳು. ಆ ನಿನ್ನ ಮಿತ್ರ ಪಾರ್ಥನ ಶಿರವನ್ನು ಭೂಮಿಗೆ ಕಿಳುವುದಾಗಿ ಶಪಥವ ಮಾಡಿ ಆ ವಿಷ್ಣು ಧನಸನ್ನು ಪಡೆದಿರುವ ನನ್ನ ಮಿತ್ರ ಕರ್ಣ, ಆ ನಿನ್ನ ಹೊಟ್ಟೆ ಬಾಕ ಭೀಮನ ಶೀಲ್ಡ್ ಬಿಸಾಡಲು ಸದಾ ಸನ್ನದ್ಧನಾಗಿರುವ ಈ ನನ್ನ ಸೋದರ ದುಶ್ಯಾಸನ, ಪರಾಕ್ರಮಿಯಾದ ಸಿಂಧುರಾಜ, ಸಮಯ ಸಂಜೀವಿನಂತೆ ಈ ನಿನ್ನ ಕುತಂತ್ರಗಳಿಗೆ ಪ್ರತಿತಂತ್ರಗಳನ್ನು ಎಳೆಯುತ್ತಾ ಉಪಯುಕ್ತ ಕಾಲದಲ್ಲಿ ಸೂಕ್ತ ಸಲಹೆನಿಟ್ಟು ಮಾರ್ಗದರ್ಶನ ನೀಡುತ್ತಾ ಬರುತ್ತಿರುವ ಈ ನನ್ನ ಸೋದರ ರಾಜ ಶಕುನಿ ಮಾವ. ಇಂಥ ಹತಿರಥ ಮಾರತರ ಮುಂದೆ ಆ ಪಾಂಡವರು ಅಸಮರ್ಥರು ಕೃಷ್ಣ, ಅಸಮರ್ಥರು. ಸುಯೋಧನ, ಅವರಿಗೆ ಅರ್ಧ ರಾಜ್ಯವನ್ನು ಕೊಡದೇ ಹೋಗಲಿ. ಇಂದ್ರಪ್ರಸ್ಥಾದಿ 5 ಗ್ರಾಮಗಳನ್ನಾದರೂ ಕೊಡು. ಶಾಂತಚಿತ್ತರಾದ ಪಾಂಡವರು ಅದರಿಂದಲೇ ತೃಪ್ತಿ ಹೊಂದುವರು. 10 ಗ್ರಾಮಗಳೇಕೆ, ಹಿಂದೆ ಭಿಕ್ಷೆ ಬಿಡುತ್ತಿದ್ದ 50 ಊರುಗಳು ಈಗಲೂ ಸಿದ್ಧವಿರುವುದು. ಬೇಕಾದರೆ ಅಲ್ಲಿಗೆ ಹೋಗಲಿ, ಭಿಕ್ಷಾ ಪಾತ್ರೆಯನ್ನು ಕೊಡಿಸುವೆವು. ಹೇ ದುಶ್ಯಾಸನ, ಹೋಗಲಿ. ಭೀಮಸೇನನು ಮಹಾ ಹೊರಟ, ಅವನಿಗೆ 1 ಗ್ರಾಮವನ್ನಾದರೂ ಕೊಡು ದುರ್ಯೋಧನ. 1 ಗ್ರಾಮವಲ್ಲ, 1 ಮುಳ್ಳು ಮುರಿಯುವಷ್ಟು ಗೋವಿನ ಪಾದ ಸ್ಥಳದಲ್ಲಿ 1 ಮುಳ್ಳು ಮುರಿಯುವಷ್ಟು ಸ್ಥಳವನ್ನು ಕೊಡುವುದಿಲ್ಲ. ಹೊರಟು ಹೋಗು. ಚಕ್ರವರ್ತಿ, ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡದೆ ಹೋದರೆ ಎಲ್ಲ ರಾಜ್ಯವನ್ನು ಅವರೇ ಅಪಹರಿಸುವರು. ಅಲ್ಲ, ಅಪಹರಿಸುವುದಕ್ಕಿಂತ ಬೆಣ್ಣೆಯ ಮುದ್ದೆ ಅಲ್ಲ ರಾಜ್ಯ ಕೃಷ್ಣ, ರಾಜ್ಯ. ದುರ್ಯೋಧನ, ಕೊನೆಗೂ ನನ್ನ ಮಾತನ್ನು ತಿರಸ್ಕರಿಸಿಬಿಟ್ಟಯ್ಯ. ನಿನ್ನಿಂದ ಕುರುವಂಶವೇ ನಾಶವಾಗುವ ಕಾಲ ಬಂತಲ್ಲ. ನಿಲ್ಲುವಂಚಕ, ಅದು ನಿನ್ನ ಪಾಂಡವ ವಂಶಕ್ಕೆ. ದುರಹಂಕಾರದಿಂದ ಮೆರೆಯುತ್ತಿರುವ ನಿಮಗೆ ನನ್ನ ಮಾತುಗಳು ರುಚಿಸುವುದಿಲ್ಲ. ಮುಂದೆ ಅರ್ಜುನನ ಬಾಣಗಳನ್ನು ಎದುರು ನೋಡುತ್ತೀರಿ. ನಿಲ್ಲುವಂಚಕ, ಎಲ್ಲಿಗೆ ಪಲಾಯನ ಮಾಡುತ್ತಿರುವೆ? ವಿಜಯ ರಾಜವಾಗಿ ಬರೀತಿರುವ ನನ್ನನ್ನು ಪುರುಷ ವಾಕ್ಯಗಳಿಂದ ಪರಿಹಾಸ ಮಾಡುವಂತದೆಯೇ? ನಿಲ್ಲುವಂಚಕ. ಗತಿ ಬೇಡ ಸುಯೋಧನನೆ ತೋರಿಗ ದಾಟಿಗೊಳ್ಳೋಳು ಸೈರನೆ. ಗತಿ ಬೇಡ ಸುಯೋಧನನೆ ತೋರಿಗ ದಾಟಿಗೊಳ್ಳೋಳು ಸೈರನೆ. ಅದೇ ಮಾತು ಗುರುವೆ, ಅದೇ ಮಾತು ಗುರುವೆ, ಅದೇ ಕುರವ ಮರತಯ್ಯ ದುರ್ಗರು ತಡೆಯದೆ ಬಿಡುಗಡೆ. ಕುಲಹೀನ ಕುಲವ ಮರತಯ್ಯ ದುರ್ಗರು ತಡೆಯದೆ ಬಿಡುಗಡೆ. ಸದನದಲ್ಲಿ ಭಗವನಡಗಿತೆ, ಸದನದಲ್ಲಿ ಮದವನಡಗಿತೆ. ಚದುರರೋಮರುಳೆ ಮಂದ ಮತಿಯದೆ ಮುಂದ ನರಿಯದೆ, ಮಂದ ಮತಿಯದೆ ಮುಂದ ನರಿಯದೆ. ದುಂದುಗವ ಪಡುವೆ ಸುಯೋಧನ, ದುಂದುಗವ ಪಡುವೆ. చేశారు నా సైసే నమోద, చేశారు నా సైసే నమోద. ಸೈರಿಸ ಬಲ್ಲವರ, ಸೈರಿಸ ಬಲ್ಲವರ. ಪರಮ ಪುರುಷ ಎನ್ನುವ ಬಿರುದನ್ನು ಪಡೆವೆಯೋ ಅಡಿಗೆ ಕೆಡುತ್ತದೆ.
ಸೈರನೆ ಕಡೆಗೂ ನನ್ನ ಸಂದೇಶವನ್ನು ತಿರಸ್ಕರಿಸಿಬಿಟ್ಟೆಯ ಗುರುಕುಲದ ಕಳಂಕ ಸ್ವರೂಪ. ಪುರಸ್ಕರಿಸಲಾದ ಸಂದೇಶವನ್ನು ತಿರಸ್ಕರಿಸಿದ್ದು ಅನುಚಿತವೇ? ಕ್ಷತ್ರಿಯ ಕುಲಕದ ಕಳಂಕ ಸ್ವರೂಪ. ಈ ನಿನ್ನ ವರ್ತನೆಯು ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ತಾವೇ ನಿರ್ಣಯಿಸಬೇಕು. ಅದು ಯಾರು ನಿರ್ಣಯಿಸಬೇಕಾಗಿಲ್ಲ. ನಾನಾಗಲೇ ನಿರ್ಧರಿಸಿ ಮುಖ್ಯ ಸಲಹೆ ನಿಂತಿದ್ದೇನೆ. ಓಹೋ, ಶಕುನಿ ಮಾವನವರ ಸಲಹೆ ಅಂದ ಮೇಲೆ ಅದು ಅದ್ಭುತಕರವಾಗಿ ಇರುತ್ತದೆ. ಅದ್ಭುತವಾದ ರಾಯಭಾರಕ್ಕೆ ಅದ್ಭುತವಾದ ನಿಮ್ಮ ಅದ್ಭುತಕರವಾದ ಸತ್ಕಾರವನ್ನು ನಾನು ಅದ್ಭುತಕರವಾಗಿಯೇ ಸ್ವೀಕರಿಸುವೆನು. ಸ್ವೀಕರಿಸು ಸೋದರ ದುಶ್ಯಾಸನ, ಕರ್ಣ, ಶಕುನಿ, ಸೈಂಧವ, ಬಂಧಿಸಿ ಕೃಷ್ಣನನ್ನು. ಯಾರನ್ನು ಬಂಧಿಸಿರ ಮಂದಮತಿಗಳ? ನಿನ್ನನ್ನು, ನಿನ್ನ ಅಂಗಗಳನ್ನು ಬಂಧಿಸಿ ನಿನಗೆ ತಕ್ಕ ಬುದ್ಧಿಯನ್ನು ಕಲಿಸುವ. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಲು ಇಚ್ಛಿಸುವಿರ? ವ್ಯರ್ಥ, ಅದು ನಿಮ್ಮಿಂದ ಆಗದು. ಹಾಗಾದರೆ ಈಗ ಬಂಧಿಸಿರಿ ನನ್ನನ್ನು. ಕರ್ಣ, ನಿನ್ನೊಡನೆ ಕೆಲವು ರಹಸ್ಯವಾದ ವಿಚಾರವನ್ನು ಮಾತನಾಡಬೇಕು. ನನ್ನೊಡನೆ ಬಾ. ಆಗಬಹುದು ದೇವ. ಮಾಯೆ ಮಾಯೆ, ಅಲ್ಲೇ ಕೃಷ್ಣ, ಇಲ್ಲೇ ಕೃಷ್ಣ. ಅಲ್ಲೋ ಕೃಷ್ಣ, ಇಲ್ಲೋ ಕೃಷ್ಣ. ಪರಮಾತ್ಮ, ಕರ್ಣ, ಮಹಾಮಹಿಮರಾದ ನೀವು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆಧರಿಸಲು ಕಾರಣವೇನು ದೇವ? ಕರ್ಣ, ಕುಲಹೀನನಲ್ಲಿ ಕಂಡುಬರುವ ಲಕ್ಷಣಗಳು ನಿನ್ನಲ್ಲಿ ಕಂಡುಬರುವವೇ? ಪರಮಾತ್ಮ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವನ್ನು ಈ ಪ್ರಪಂಚವೇ ಮರೆಯುವಂತಿಲ್ಲ ದೇವ. ಕುಲಹೀನನಲ್ಲ ಕೇಳೆನ್ನ ಮಾತ, ಕುಲಹೀನನಲ್ಲ ಕೇಳೆನ್ನ ಮಾತ, ರವಿ ಅಂಶದೊಳವತರಿಸಿ ಸುಕುಮಾರ ಬಾ, ಪರಮಾತ್ಮ, ವರದೀರ ಸುಕುಮಾರ ಬಾ. ಕರ್ಣ, ಮಾತೆ ನಿನ್ನವಳು ಕುಂತೆ, ವರ ಪಾಂಡವರ ಜನನೇ. ಮಾತೆ ನಿನ್ನವಳು ಕುಂತೆ, ವರ ಪಾಂಡವರ ಜನನೇ. ರವಿಯ ಕಿರಣದಿ ಧರೆಯ ಬೆಳಗುವ ಕರ್ಣ, ರವಿಯ ಕಿರಣದಿ ಧರೆಯ ಬೆಳಗುವ ಮಹಾಮಹಿಮನೆಂದೆನಿಸಿದರೆ ಸುಕುಮಾರ ಬಾ, ವರದೀರ ಸುಕುಮಾರ ಬಾ. ಕರ್ಣ, ತಳಮಳ ವೇತಕ್ಕೆ ಮನದ ಚಿಂತೆ ತೊರೆ. ಕರ್ಣ, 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 ತಳಮಳ ವೇತಕ್ಕೆ ಮನದ ಚಿಂತೆ ತೊರೆ. ಅಮಿತ ಭುವನದೋಳು ಕೀರ್ತಿಯ ಪಡೆವೆ, ಅಮಿತ ಭುವನದೋಳು ಕೀರ್ತಿಯ ಪಡೆವೆ. ಗಣತರವೆನಿಸಿದ ಮೇದಿನಿಯೊಳುನೆ, ಗಣತರವೆನಿಸಿದ ಮೇದಿನಿಯೊಳುನೆ. ಮಹಾಮಹಿಮನೆಂದೆನಿಸಿದರೆ ಸುಕುಮಾರ ಬಾ, ವರಧೀರ ಸುಕುಮಾರ ಬಾ, ಸುಕುಮಾರ ಬಾ, ಸುಕುಮಾರ ಬಾ. ಕರ್ಣ, ಪರಮಾತ್ಮ, ನೀನು ಕುಲಹೀನಲ್ಲ. ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಸೂರ್ಯದೇವನೇ ನಿನ್ನ ತಂದೆ, ಕುಂತಿದೇವಿಯೇ ನಿನ್ನ ಎತ್ತ ತಾಯಿ. ಪಾಂಡವರು ನಿನ್ನ ಸಹೋದರರಾಗಬೇಕು.
ಪರಮಾತ್ಮ, ನೀವು ಹೇಳುತ್ತಿರುವುದು ಆಶ್ಚರ್ಯವಾಗಿದೆಯಲ್ಲ. ಓಹೋ, ಮರೆತಿದ್ದೆ, ಇದು ಯುದ್ಧ ಕಾಲ. ನೀನು ಆ ಪಾಂಡವರ ಪಕ್ಷಪಾತಿ. ಅವರ ತಲೆ ಕಾಯಲು ನನ್ನನ್ನು ವಂಚಿಸುತ್ತಿರುವೆಯಾ ದೇವ? ರಾಜಾದಿರಾಜನೆನಿಸಿಕೊಂಡು ಮೆರೆಯಬೇಕಾಗಿದ್ದ ನೀನು ಪರರ ಸೇವೆಯಲ್ಲಿ ಈ ರೀತಿ ಕೈಕಟ್ಟಿಕೊಂಡು ಕುಳಿತುಕೊಂಡಿರುವೆ. ಹೇ ಪರಮಾತ್ಮ, ಕರ್ಣ, ಬಹುದಿನ ನೊಂದೇ ಬಂಧುಗಳಾರೆಂದು. ಹೇ ಪರಮಾತ್ಮ, ಬಹುದಿನ ನೊಂದೇ ಬಂಧುಗಳಾರೆಂದು ಇಂದು ವದನ ಅಪನಿಂದನೆಯಲಿ ಬೆಂದೆ. ಹೇ ಪರಮಾತ್ಮ, ಇಂದು ವದನ ಅಪನಿಂದನೆಯಲಿ ಬೆಂದೆ. ಬಂದ ವಿಮೋಚನ ಮಾರ್ಗವನರಿಯದೆ. ಹೇ ಪರಮಾತ್ಮ, ಬಂದ ವಿಮೋಚನ ಮಾರ್ಗವನರಿಯ ದೇವಾ. ಶೋಧನೆಯೇ ಪಾಪಿಯಾದ ಪರಿತಾಪದಿಂದ ದೇವಾ. ಶೋಧನೆಯೇನಿದು ವಿಧಿ ಶಾಪ, ವಿಧಿ ಶಾಪ. ಹೇ ಪರಮಾತ್ಮ, ಕರ್ಣ, ಜನ್ಮರಹಸ್ಯದ ಆಂತರ್ಯವರಿತು ಜನುಮದಾತೆಯ ನಿರ್ದಯವರಿತು. ಕೃಷ್ಣ ಕೃಷ್ಣ. ಹೇ ಪರಮಾತ್ಮ, ಜನ್ಮರಹಸ್ಯದ ಆಂತರ್ಯವರಿತು ಜನುಮದಾತೆಯ ನಿರ್ದಯವರಿತು. ಜೀವಿಸಲೇ ಪರಿ ಸಹಚರ ಜೊತೆಗೂಡಿ. ಹೇ ಪರಮಾತ್ಮ, ಜೀವಿಸಲೇ ಪರಿ ಸಹಚರ ಜೊತೆಗೂಡಿ. ಪಾತಕಿ ಜೀವನ ಸಂಕಟ ಕಾರಣ. ಪಾತಕಿ ಜೀವನ ಸಂಕಟಕಾರ ದೇವಾ. ಶೋಧನೆ ವಿಧಿ ಶಾಪ, ಪಾಪಿಯಾದೆ ಪರಿತಾಪಕೀಡಾದೆ ದೇವಾ. ಶೋಧನೆ ವಿಧಿ ಶಾಪ, ವಿಧಿ ಶಾಪ. ಪರಮಾತ್ಮ, ಆ ಪಾಂಡವರು ನನ್ನ ಸಹೋದರಾಗಿದ್ದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರವರವಾದಿ ನರಕ. ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತು? ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತನಾದ ನನಗೆ ಇಂತಹ ಉಭಯ ಸಂಕಟವನ್ನು ತಂದೊಡ್ಡಬೇಡ ದೇವ. ಪರಮಾತ್ಮ, ಪಾಂಡು ಕುಮಾರರ ಸೇರುತ್ತಲೀಗ ನನ್ನಿಂದಾಗದು ದೇವ. ಪಾಂಡು ಕುಮಾರರ ಸೇರುತ್ತಲೀಗ ದರೆಯನ್ನು ಪೊರೆಯೈ ಧರ್ಮದಿ ನಿರುತ. ಸಾಧ್ಯವೇ ದೇವ, ಸಾಧ್ಯವೇ. ದರೆಯನ್ನು ಪೊರೆಯೈ ಧರ್ಮದಿ ನಿರುತ. ಕರುಣವ ತೋರೈ ಅರುಸದಿ ಬಾಳೈ. ಕರುಣವ ತೋರೈ ಅರುಸದಿ ಬಾಳೈ. ನೀ ಬಾರೆಂದು ಸುರಚಿರ ಚರದರ ಚರಣರ ಪೊರೆವೆನೆ. ಸುರಚಿರ ಸರದರ ಶರಣರ ಪೊರೆವೆನೆ. ಸುರಚಿರ ಸರದರ ಶರಣರ ಪೊರೆವೆನೆ. ಮಾತನು ಪ್ರೇಮ ಲಾಲಿಸುವೆ.
ಸೂರನೆ ನಾಂದಿಯ ವಿರೋಧ ದಾನ ಸೂರನೆ ನಾಂದಿಯ ವಿರೋಧ ಬೆರಸಿ ನೀನಿದ ವರಗುಣಶೀಲ ತನ ಬೆರಸಿ ನೀನಿದ ವರಗುಣಶೀಲ ಪರಹಿತ ಪ್ರೇಮಿ ಸುಕೃತಗಾಮಿ ಪರಹಿತ ಪ್ರೇಮಿ ಸುಕೃತಗಾಮಿ ಬಾನಿಸ್ಗಾರ್ ಬಾನಿಸ್ಗಾರ್ ಸುರಚಿರ ಶರದರ ಶರಣರ ಪೊರೆವೆನೆ ಸುರಚಿರ ಶರದರ ಶರಣರ ಪೊರೆವೆನೆ ಸುರಚಿರ ಶರದರ ಶರಣರ ಪೊರೆವೆನೆ ಮಾತನು ಪ್ರೇಮ್ ಲಾಲಿಸು ವೀರ ವೀರ ಕರ್ಣ, ಪರಮಾತ್ಮ, ನನ್ನ ಮಾತನ್ನು ಸತ್ಯವೆಂದು ನಂಬು. ನಿನ್ನ ತಾಯಿಯಾದ ಕುಂತಿದೇವಿಯು ಕನ್ನಿಕಾವಸ್ಥೆಯಲ್ಲಿದ್ದಾಗಲೇ ದೂರ್ವಾಸ ಮುನಿಗಳಿಂದ 5 ಮಂತ್ರಗಳ ಉಪದೇಶವನ್ನು ಹೊಂದಿ ಆ ಮಂತ್ರವು ಫಲಿಸವೋ ಇಲ್ಲವೆಂದು ಸೂರ್ಯ ಮಂತ್ರವನ್ನು ಜಪಿಸಲು ಆಗ ನೀನು ಜನಿಸಿದೆ. ಲೋಕಪಾವದಕ್ಕೆ ಎದರಿ ಆಕೆಯು ನಿನ್ನನ್ನು ಗಂಗಾ ನದಿ ತೀರದಲ್ಲಿ ತೇಲಿಬಿಟ್ಟಳು. ಅನಂತರ ಓರ್ವ ಸೂತನು ನಿನ್ನನ್ನು ಸಲಹಿದಲು. ಈಗ ನೀನು ಆ ದುರ್ಯೋಧನನ ಆಸ್ಥಾನದಲ್ಲಿ ಮಾಂಡಲಿಕನಾಗಿರುವೆ. ಈಗಲೂ ನನ್ನ ಸಂಗಡ ಬಾ. ಆ ಕೌರವರನ್ನು ಪಾಂಡವರನ್ನು ಸಾಮಂತ ರಾಜರೆಲ್ಲೊಂದು ಓಲೈಸಿಕೊಳ್ಳುತ್ತಾ ಈ ರತ್ನಖಚಿತವಾದ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುವಂತೆ ಬಾ ಕರ್ಣ. ಪರಮಾತ್ಮ, ತಾವು ಹೇಳುತ್ತಿರುವ ಮಾತು ಸತ್ಯವಾಗಿದ್ದ ಪಕ್ಷದಲ್ಲಿ ಭೀಮ ಅರ್ಜುನರು ನನ್ನನ್ನು ಕಂಡಾಗಲೆಲ್ಲ ಸೂತ ಕುಲದವನು, ಹೀನ ಕುಲದವನು ಎಂದು ಈ ಆಳಿಸುತ್ತಿರುವರಲ್ಲ, ನಾನಿಂಥವನೆಂಬ ವಿಚಾರ ಅವರಿಗೆ ತಿಳಿಯದೇ ದೇವ? ತಿಳಿಯದು ಕರ್ಣ. ನಿನ್ನ ತಾಯಿಯಾದ ಕುಂತಿದೇವಿಗಾಗಲಿ ನಿನ್ನ ಸಹೋದರರಾದ ಪಾಂಡವರಿಗಾಗಲಿ ನಿನ್ನ ಜನ್ಮ ವೃತ್ತಾಂತವು ತಿಳಿಯದು. ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನನ್ನು ನೋಡಿದಾಗಲೆಲ್ಲ ದೇವ, ಈ ಕರ್ಣನ್ಯಾರು, ಈತನನ್ನು ನೋಡಿದರೆ ನನಗೆ ಬಹಳ ಮರುಕ ಉಂಟಾಗುತ್ತದೆ ಅಂತ ಕೇಳುತ್ತಲೇ ಇದ್ದಳು. ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ಆಕೆಗೆ ತಿಳಿಸಿ ಬಂದಿರುವನು. ಆಕೆಯು ನಿನ್ನನ್ನು ನೋಡಲು ಬಹಳ ಸಂತೋಷದಿಂದ ಗಂಗಾ ನದಿ ತೀರಕ್ಕೆ ಬರೋಳು. ಆಕೆಯು ನಿನ್ನ ಎತ್ತ ಕರಳು. ಆಕೆಯ ಮನಸ್ಸನ್ನು ನೋಯಿಸಬೇಡ ಕರ್ಣ. ನಾನಿನ್ನು ಬರುತ್ತೇನೆ. ಆಗಬಹುದು ದೇವ. ಪರಮಾತ್ಮನು ಎಂದಿಗೂ ಅಸತ್ಯವನ್ನ ನುಡಿಯತಕ್ಕವನು. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಸಹೋದರನೇ. 1000 ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನನು ನನ್ನ ಸಹೋದರನೇ. ತೇಜೋ ಮೂರ್ತಿಗಳಾದ ನಕುಲ ಸಹದೇವರು ನನ್ನ ಸಹೋದರರೇ. ಪಾಂಡುರಾಜ, ಕುಂತಿದೇವಿ, ಮಾದ್ರಿದೇವಿಯರು ನನ್ನ ಜನನಿ ಜನಕರೇ. ಪರಶಿವನೊಡನೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದು ದಶನಾಮಗಳಿಂದ ಕೂಡಿ ದಶ ದಿಕ್ಕುಗಳಲ್ಲಿಯೂ ದಿಗಂತ ಕೀರ್ತಿ ಜ್ಯೋತಿಯಾಗಿ ಯಾರೊಡನೆ ಯುದ್ಧಕ್ಕೆ ನಿಂತರೂ ಅಪಜಯವನ್ನೇ ಹೊಂದದ ನನಗೆ ಪರಮ ವೈರಿಯಾದ ಅರ್ಜುನ, ಏ ಅರ್ಜುನ, ನೀನು ನನ್ನ ಸಹೋದರನೇ. ಹೇ ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಶಪಥ ಮಾಡಿರುವೆನಲ್ಲೋ. ನಿನ್ನ ಶಿರಸ್ಸು ಭೂಮಿಯ ಮೇಲೆ ಬಿದ್ದು ರಕ್ತದ ಮಡುವಿನಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನು ಈ ಪಾಪಿ ಕಣ್ಣುಗಳಿಂದ ಹೇಗೆ ತಾನೇ ನೋಡಲಿ? ಯಾವ ಪೂರ್ವ ಪಾಪದ ಆವೃತ್ತಕ್ಕೆ ಸಿಲುಕಿ ಚಿಕ್ಕದಾದ ದೇಹಕ್ಕೆ ಅಪಾರವಾದ ಬೆಂಕಿಯನ್ನು ತುಂಬಿಕೊಳ್ಳಲು ಸಾಧ್ಯವೇ? ಇದುವರೆಗೂ ಬಂಧು ಬಾಂಧವರು ಯಾರೆಂದು ತಿಳಿಯದೆ ವ್ಯಥೆ ಪಡುತ್ತಿದ್ದ ನನಗೆ ಇಂದು ಬಂಧು ಬಾಂಧವರು ಇಂಥವರೇ ಎಂದು ತಿಳಿದ ಮೇಲೆ ಇದೆಂತಹ ಉಭಯ ಸಂಕಟ ಪ್ರಾಪ್ತಿಯಾಯಿತು. ಹೇ ಪಾಪಿಕರ್ಣ, ಪಾಂಡುಕುಮಾರನಾದ ನೀನು
ಪಾಂಡು ಪುತ್ರರನ್ನೇ ಕೊಲ್ಲಲು ಹೊರಟಿರುವೆಯಲ್ಲೋ? ಕೊಲ್ಲಲ್ಲೇ ಪಾಂಡು ಕುಮಾರರಂ ಕೊಲ್ಲಲೇ. ಕೊಲ್ಲಲೇ ಪಾಂಡು ಕುಮಾರರಂ ಕೊಲ್ಲಲೇ. ದುರದಳಾ ತಮ್ಮಂದಿರಂ ನಾ ಕೊಲ್ವುದೇ. ಕೊಲದಾಂಬಿಟ್ಟೊಡೆ ಕೊಲದ ನಾಂಬಿಟ್ಟೊಡೆ ಕೌರವೇಂದ್ರ ಈ ದರೆಯೋಳ್ ಸುಖ ಸಂಪತ್ತಿ ನಿಂಬಾಳ್ವನೇ. ಇಲ್ಲ ಇಲ್ಲ, ಖಂಡಿತವಾಗಿಯೂ ಸಾಧ್ಯವಿಲ್ಲ. ಚಲದಿಂ ಪಾರ್ಥನರುಂಡವಂ ತರಿದೋ, ಚಲದಿಂ ಪಾರ್ಥನರುಂಡವಂ ತರಿದು ಮಸ್ವಾಮಿಗೆ ಮಹಾಸ್ವಾಮಿಗೆ ಆನಂದವಂ ಸಹಿಸಲ್ಕಾಗದೆ ಪಾರ್ಥನ ಘೋರ ಶರಕೆನ ತುತ್ತಾಗಲೇ.